ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಶಾನ್ವಿ ವ್ಲಾಗ್ಸ್ ಇನ್ ಕನ್ನಡ. ನಾನು ನಿಮ್ಮ ಸೌಮ್ಯ. ಇವತ್ತು ಈ ವೆದರ್ಗೆ ನಿಮ್ಮನೇಲಿ ಏನಾದರೂ ಮಕ್ಕಳಿದ್ರೆ ಅವರಿಗೆಲ್ಲ ಕೆಮ್ಮು, ಕೋಲ್ಡು, ಕಾಫ್ ಇದೆಲ್ಲ ಆಗ್ಬಿಟ್ಟಿರುತ್ತೆ. ಸೊ ಏನಪ್ಪ ಮಾಡೋದು ಇದಕ್ಕೆ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ. ಸೊ ಅದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ. ಏನಪ್ಪ ಅದು ಅಂತಂದರೆ, ನಾನು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದನ್ನ ನಾನು ಶಾನ್ವಿ ತನಗೆ ಈ ಥರ ಯಾವಾಗಲೂ ಹೆಂಗಂತಂದ್ರೆ ಅಮ್ಮಂದಿರಿಗೆ ಇದೊಂದು ಟೆನ್ಷನ್ ಇರುತ್ತಲ್ಲ, ಮಕ್ಕಳಿಗೆ ಏನಾದ್ರು ಕೋಲ್ಡ್ ಆಗಿಬಿಟ್ರೆ, ಕಫ ಆಗಿಬಿಟ್ರೆ ಫಸ್ಟು ಆಸ್ಪತ್ರೆಗೆ ಓಡ್ತಾ ಇರಬೇಕು. ಸೊ ಅದಕ್ಕಿಂತ ಮುಂಚೆ ನಾವು ಇದನ್ನು ಫಾಲೋ ಅಪ್ ಮಾಡಬೇಕು. ಒಂದೆರಡು ದಿನ ಅಂದರೆ ತುಂಬ ಜಾಸ್ತಿ ಆದಾಗ ಮಾತ್ರ ನೀವು ಆಸ್ಪತ್ರೆಗೆ ಹೋಗಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಒಂಚೂರು ಕೆಮ್ಮಿದ ತಕ್ಷಣ ಅಥವಾ ಒಂಚೂರು ಕಾಫ್ ಅಥವಾ ಕೋಲ್ಡ್ ಆಗಿದ ತಕ್ಷಣ ನೀವು ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಅದ್ರ ಬದಲು ನಾವು ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಯೂಸ್ ಮಾಡಿ ಮಕ್ಕಳುಗಳಿಗೆ ಆರೈಕೆನ ಮಾಡ್ಬೋದು. ಅದು ಯಾವುದು, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನಲ್ಲಿ ಮಕ್ಕಳುಗಳಿಗೆ, ಐ ಮೀನ್ 2 ವರ್ಷ 3 ವರ್ಷದ ಮೇಲ್ಪಟ್ಟ ಮಕ್ಕಳುಗಳಿಗೆ ಏನಾದರೂ ಕೋಲ್ಡು, ಕಾಫು, ಕೆಮ್ಮು ಈ ಥರ ಆದಾಗ ಮನೆಯಲ್ಲೇ ಏನು ಮಾಡ್ಕೊಡ್ಬೋದು ಮಕ್ಕಳಿಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ಬಂದು ಬೆಲ್ಲದ ಹಾಲು ಅಂತ ಹೇಳ್ತಾರೆ. ಸೊ ಇವತ್ತು ನಾನು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೆಲ್ಲದ ಹಾಲು ಅಥವಾ ಶುಂಠಿ ಹಾಲು ಅಂತಲೂ ಕೂಡ ಕರೀತಾರೆ. ಇದಕ್ಕೆ ಬೇಕಾಗಿರೋದು 1 ಲೋಟದಷ್ಟು ನೀರು ಬೇಕಾಗುತ್ತೆ. ಇಲ್ಲಿ ಒಂದು ಅರ್ಧ ಇಂಚಷ್ಟು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, 4 ಲವಂಗ, ಒಂದು 5 ಮೆಣಸು ಮತ್ತು ಸ್ವಲ್ಪ ಅರಶಿನ, ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ. ಮೆಣಸು ದೊಡ್ಡವ್ರಿಗಾದರೆ ಸ್ವಲ್ಪ ಜಜ್ಜಿ ಒಂಚೂರು ಪುಡಿ ಥರ ಮಾಡಿ ಹಾಕೋಬೋದು. ಮೊದಲನೇದಾಗಿ ಒಂದು ಅಗಲವಾದ ಈ ಥರ ಪ್ಯಾನ್ ಇಟ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಬೇಕಾಗುತ್ತೆ. ಸೊ ನಾನು ಅದನ್ನು ತೋರಿಸೋದು ವಿಡಿಯೋನಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಒಂದು 1/4 ಲೋಟದಷ್ಟು ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಶುಂಠಿ, ಅರಿಶಿನ, ತುಳಸಿ ಎಲೆ, ಮೆಣಸು, ಲವಂಗ ಏನೇನು ತೊಗೊಂಡಿದ್ವಲ್ಲ ಇಂಗ್ರೀಡಿಯೆಂಟ್ಸು ಎಲ್ಲನೂ ಕೂಡ ಹಾಕಿ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನಾವು ಈ 1/4 ಲೋಟ ನೀರು ತೊಗೊಂಡಿದ್ರೆ ಅದರಲ್ಲಿ ಅರ್ಧ ಆಗಬೇಕು ಆ ನೀರು, ಅಲ್ಲಿವರೆಗೂ ಕುದಿಸ್ಬೇಕು. ಸೊ ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಿದ್ದೀವಿ. ಸೊ ಬೆಲ್ಲ ಹಾಕಿದ ನಂತರ ಇದೆಲ್ಲ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ತಿರ್ಬೋದು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೀಟಾಗಿ ಇದನ್ನು ಒಂದು 10 ನಿಮಿಷ ಕಡಿಮೆ ಊರಿನಲ್ಲಿ ಕುದಿಸ್ಕೊಳ್ಳೋಣ. ಸ್ವಲ್ಪ ದೊಡ್ಡವ್ರು ಕುಡಿತೀರಾ ಅಂತಂದರೆ ಮೆಣಸನ್ನ ಒಂಚೂರು ಜಜ್ಕೊಂಡು ನೀವು ಹಾಕ್ಕೊಳ್ಬೋದು. ನಾನಿವಾಗ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಲೋ ಫ್ಲೇಮ್ನಲ್ಲಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ನೀವು ಕಲರ್ ನೋಡ್ತಿರ್ಬೋದು, ಅದು ಕುದ್ದು ನೀರು ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಈ ಟೈಮಲ್ಲಿ ನಾನು ಹಾಲು ಬಿಸಿ ಮಾಡ್ಕೊಳ್ತಾ ಇದ್ದೆ ಒಂದು ಕಡೆ. ಆ ಹಾಲನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಇವಾಗ ಹಾಲನ್ನು ಸೇರಿಸಿದ ಮೇಲೆ ಇದು ಒಂದು ಸಣ್ಣ ಕುದಿ ಬಂದರೆ ಸಾಕು, ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಬಿಸಿ ಇದ್ದಾಗಲೇ ಇದನ್ನು ಒಂದು ಲೋಟಕ್ಕೆ ಈ ರೀತಿ ಸೋಸ್ಕೊಳ್ಳಿ. ಸೊ ಬಿಸಿನೇ ಇದನ್ನು ಮಕ್ಕಳುಗಳಿಗೆ ಕುಡಿಸ್ಬೇಕು. ತುಂಬ ತಣ್ಣಗೆ ಮಾಡಿ ಕುಡಿಸಿದ್ರೆ ಯಾವುದೇ ರೀತಿ ಪ್ರಯೋಜನ ಇರೋದಿಲ್ಲ. ಮಕ್ಕಳಿಗೆ ಇದನ್ನು ಬೆಳಗ್ಗೆ ಮತ್ತು ರಾತ್ರಿ ಮಲಗೋಕೆ ಮುಂಚೆ ಇದನ್ನು ಮಾಡಿಕೊಟ್ರೆ ಆದಷ್ಟು ಬೇಗನೆ ಅವರಿಗೆ ಕಾಫ್ ಆಗ್ಬೋದು, ಕೋಲ್ಡ್ ಆಗ್ಬೋದು, ಕೆಮ್ಮು ಆಗ್ಬೋದು, ತುಂಬ ಬೇಗ ಕಮ್ಮಿ ಆಗುತ್ತೆ. ಇದು ನಮ್ಮಮ್ಮ ಕೂಡ ನಮಗೆ ಮಾಡಿಕೊಡ್ತಾಯಿದ್ರು. ನಾನು ನನ್ನ ಮಕ್ಕಳಿಗೆ ಇದನ್ನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ತುಂಬ ಹಳೆಯ ಕಾಲದ ಮನೆ ಮದ್ದು ಅಂತಲೇ ಹೇಳ್ಬೋದು. ಈ ಹಾಲನ್ನು ಆದಷ್ಟು ಬಿಸಿ ಇದ್ದಾಗಲೇ ನೀವು ಈ ರೀತಿ ಒಂದು ಚಿಕ್ಕ ಲೋಟಕ್ಕೆ ಹಾಕಿ ಅವ್ರಿಗೆ ಕುಡಿಯೋದಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು. ಆದಷ್ಟು ಬಿಸಿ, ಮಕ್ಕಳು ಎಷ್ಟು ಬಿಸಿ ಕುಡಿಬೋದು ಅಷ್ಟು ಬಿಸಿನ ಇದನ್ನು ಬೆಳಗ್ಗೆ ಒಂದ್ಸತಿ, ರಾತ್ರಿ ಮಲಗೋಕೆ ಮುಂಚೆ ಒಂದ್ಸತಿ 2 ದಿನ ಕೊಟ್ಟು ನೋಡಿ. ತುಂಬ ಬೇಗನೆ ಕೋಲ್ಡು, ಕಾಫು ಕಮ್ಮಿ ಆಗೋಗುತ್ತೆ. ಮಕ್ಕಳಿಗೆ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಇದನ್ನು ಚಿಕ್ಕವರು ಅಂತಲ್ಲ, ದೊಡ್ಡವರು ಕೂಡ ತಗೊಳ್ಬೋದು ಸೇಮ್ ಮೆಥಡ್ನಲ್ಲಿ. ಸೊ ನೋಡಿದ್ರಲ್ಲ, ಈ ಒಂದು ಬೆಲ್ಲದ ಹಾಲು ಅಥವಾ ಶುಂಠಿ ಹಾಲು ಅಂತ ಏನು ಕರಿತೀವಿ, ಇದನ್ನು ಚಿಕ್ಕವರು ಅಥವಾ ದೊಡ್ಡವರು ಎಲ್ಲರೂ ಕೂಡ ಈ ಹಾಲನ್ನು ಕುಡಿಬೋದು. ಸೊ ಈ ವೆದರ್ಗೆ ಇದು ನಿಜವಾಗ್ಲೂ ತುಂಬ ಒಳ್ಳೆಯದು. ನೀವು ಕೋಲ್ಡ್ ಕಾಫಿ ಇದ್ದಾಗ ಅಂತಲ್ಲ, ನಾರ್ಮಲಾಗಿ ಬೇಕಿದ್ದಾಗೂ ಕೂಡ ಇದನ್ನು ನೀವು ಮಾಡ್ಕೊಂಡು ಕುಡಿಬೋದು. ಈ ವೆದರ್ಗೆ ಇದು ತುಂಬ ಸೂಕ್ತ ಅಂತಲೇ ಹೇಳ್ಬೋದು. ಸೊ ನೀವು ಆಸ್ಪತ್ರೆಗೆ ಓಡೋಗೋದಕ್ಕಿಂತ ಮುಂಚೆ 1-2 ದಿನ ಈ ಒಂದು ಮನೆಮದ್ದನ್ನು ನೀವು ಟ್ರೈ ಮಾಡಿ ನೋಡಿ. ನಿಜವಾಗ್ಲೂ ಕೋಲ್ಡ್ ಕಾಫ್ ತುಂಬಾ ಕಮ್ಮಿ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ಮನೆಮದ್ದು ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Thanks for watching.